ಇವತ್ತಿನ ಹಾಡು ಒಂದು ಬಾಲ್ಯ ವಿವಾಹ ಅನ್ನೋದು ತಪ್ಪು ಅಂತಕ್ಕಂಥ ಸಂದೇಶವನ್ನು ಸಾರಿರುವಂತ ಒಂದು ಹಾಡನ್ನ ಆಯ್ಕೆ ಮಾಡಿದ್ದೀನಿ ದರ್ಶನ್. ನಿನ್ ಮಗಳು ನಂಗೆ ಚಿಕ್ಕೋಳಾಗಲ್ವಾ, ಪಕ್ಕದ ಮನೆ ಪದ್ಮ ನಂಗೆ ಜೋಡಿ ಆಗಲ್ವಾ. ಅಂದ್ರೆ ಅವಳಿಗಿನ್ನೂ 18 ತುಂಬಿಲ್ಲ, ಆದ್ರಿಂದ ಅವಳು ನನಗೆ ಚಿಕ್ಕವಳಾಗಲ್ವಾ, ಈ ಬಾಲ್ಯ ವಿವಾಹ ನನಗೆ ಬೇಡ. ಪಕ್ಕದ ಮನೆ ಪದ್ಮ ಇದ್ದಾಳಲ್ಲ, ಅವಳು ಮದುವೆ ವಯಸ್ಸಿಗೆ ಬಂದಿದ್ದಾಳೆ, ಅವಳು ನನಗೆ ಜೋಡಿ ಆಗ್ತಾಳೆ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ನನ್ನ ಬಾಲ್ಯ ವಿವಾಹಕ್ಕೆ ರೆಡಿ ಇಲ್ಲ ಅಂತ ಅವನು ಕಡಾಖಂಡಿತವಾಗಿ ಹೇಳ್ತಾ ಇದ್ದಾನೆ. ತುಂಬಾ ಒಳ್ಳೆ ಯುವಕ. ಮಾವ ಈ ಮೈಕಟ್ಟು ಪಸಂದಾಗಿಲ್ವಾ, ಹಸಿ ಚಿಕ್ಕವಳಾದ್ರು ಮದುವೆ ಆದ್ರೆ ಮಕ್ಕಳೇ ಆಗಲ್ವಾ. ದರ್ಶನ್, ಬಾಲಕಿ ಇನ್ನು ಹುಡುಗಿ, ಮಾವ ನನ್ ಮೈಕಟ್ಟು ಪಸಂದಾಗಿಲ್ವಾ, ಚಿಕ್ಕವಳಾದ್ರು ಏನಂತೆ ಮದುವೆ ಆಗಲ್ವಾ, ಮಕ್ಕಳೇ ಆಗಲ್ವಾ, ಮಕ್ಕಳೇ ಆಗಲ್ವಾ. ನೋಡಿ, ಮೊಬೈಲ್ ದರ್ಶನ್, ಮೊಬೈಲ್ ಇಂದ ಹಾಳಾಗಿರುವಂತ ಮಕ್ಕಳು ಇವರೆಲ್ಲ. ಮೊಬೈಲ್ ಅಷ್ಟೇ ಅಲ್ಲ, ಮೊಬೈಲ್ ಅನ್ನು ಕೊಡುವಂತ ಪೋಷಕರು ಕೂಡ ಕಾರಣ ಆಗಿದ್ದಾರೆ. ಕರೆಕ್ಟ್ ಆಗಿ ಹೇಳಿದ್ರಿ. ಹಿಂಗೆ ನುಲಿ ಬೇಡ ಇರುತ್ತೆ ಬಿಪಿ, ನೀ ಯಾವನ್ಗೆ ಹಾಕ್ತೀಯ ಟೋಪಿ ಟೋಪಿ ಟೋಪಿ. ನೋಡಿ ಯುವಕ, ನೀನ್ ಎಷ್ಟೇ ನುಲಿತಾ ಇರು, ನುಲಿದ್ರೆ ನಂಗೆ BP ಆಗುತ್ತೆ, ಆದ್ರೆ ಬಾಲ್ಯ ವಿವಾಹ ಆಗಕ್ಕೆ ಆಗಲ್ಲ ಅಂತ ನೀನು ಹಾಕ್ತಿರುವಂತ ಟೋಪಿನ ನಾನು ಹಾಕಿಸ್ಕೊಳಲ್ಲ. ಅವನ ಆದರ್ಶಗಳನ್ನು ನೋಡಿ ನೀವು, ಕಾನೂನನ್ನು ಎಷ್ಟು ಪಾಲಿಸ್ತಾ ಇದ್ದಾನೆ. ಲಕ್ಷ ಕೇಳು ಲಕ್ಷ, ಆ ಕಬ್ಬು ಡೊಂಕು ಸಿಹಿ ಡೊಂಕ. ಲಚ್ಚಿ ಬಿಡ ಲಚ್ಚಿ, ನಾವು ಓದಿಲ್ಲ ಅಲ್ಲಿ ಆತಂಕ. ಈ ಲಚ್ಚಿ ಯಾರೋ ಜೆನ್ಸಿ ಕಿಡ್ಡೆ ಇರ್ಬೇಕು. ನೋಡಿ ಎಷ್ಟೊಂದು ಮಾರ್ಮಿಕವಾಗಿ ಪ್ರಚೋದನೆ ಕೊಡ್ತಾ ಇದ್ದಾಳೆ ನಮ್ಮ ಲಚ್ಚಂಗೆ. ನೋಡೋ ಲಚ್ಚ, ಈ ಕಬ್ಬು ಡೊಂಕಾಗಿರ್ಬೋದು, ಆದ್ರೆ ಸಿಹಿ ಡೊಂಕೆ ಏನೇನೋ ಅರ್ಥದಿಂದ ಅವನನ್ನ ಸೆಳೆಯೋ ಪ್ರಯತ್ನ ಮಾಡ್ತಾ ಇದ್ದಾಳೆ. ಆದ್ರೆ ನಮ್ಮ ಲಚ್ಚ ಇದನ್ನಲ್ಲ, ನಾನು ಅಲ್ಲಿವರೆಗೂ ಓದಿಲ್ಲ, ನಾನೊಬ್ಬ ಅನಕ್ಷರಸ್ಥ ಇರ್ಬೋದು, ನನಗೆ ಒಂದಂತೂ ಗೊತ್ತು, ಬಾಲ್ಯ ವಿವಾಹ ಅಪರಾಧ. ನೀನ್ ಎಷ್ಟೇ ಮಾರ್ಮಿಕವಾಗಿ ಮಾತಾಡಿ ನನ್ನ ಸೆಳೆಯೋ ಪ್ರಯತ್ನ ಮಾಡು, ನಾನು ಮಾತ್ರ ಈ ಮದ್ವೆಗೆ ಒಪ್ಪೋದಿಲ್ಲ. ಲಕ್ಷ ಕೇಳು ಲಕ್ಷ, ಶಿವ ಸೆಂಟ್ರಲ್ಲೇ ಇಟ್ಟವನೇ ಜೇನು. ನೋ ಕಮೆಂಟ್ಸ್. ಮುಂದಿನ ಸಾಲಿಗೆ ಹೋಗೋಣ. ನೀ ಮೆಚ್ಕೊಂಬೇಡ ಪಕ್ಕದ ಮನೆಯ ಉಡಾಟ, ನೀ ಕಳ್ಕೊಂತೀಯೇ ನೀ ಕಳ್ಕೊಂತೀಯೇ ನೀ ಕಳ್ಕೊಂತಿ ಮಾವಿನ ತೋಟ ತೋಟ ತೋಟ. ಅಂದ್ರೆ ವರದಕ್ಷಿಣೆಗಾಗಿ ಲಚ್ಚಿಯ ಅಪ್ಪ ಮಾವಿನ ತೋಟ ಕೊಡಕ್ಕೂ ರೆಡಿ ಇದ್ದಾನೆ. ಅದನ್ನ ನೀನ್ ಕಳ್ಕೊಂತೀಯ, ಆ ಮಾವಿನ ತೋಟನ ಮಿಸ್ ಮಾಡ್ಕೊಂತೀಯ ಅಂತ ಮತ್ತೆ ಆಸೆಗಳನ್ನ ಹುಟ್ಟಿಸ್ತಾರೆ. ಲಚ್ಚನನ್ನ ಎಲ್ರೂ ಈಗಿನ ಯುವಕರು ಪಾಲಿಸ್ಬೇಕು. ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ, ವರದಕ್ಷಿಣೆ ಕೂಡ. ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ,